ಮಧ್ಯೆ ರಾರಾಜಿಸುತ್ತಿರುವ ಚಾಮುಂಡೇಶ್ವರಿ, ನಾಡದೇವತೆಯನ್ನ ಕಣ್ತುಂಬಿಕೊಳ್ಳಲು ಬರುತ್ತಿರುವ ಭಕ್ತರು, ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಅರಮನೆ ನಗರಿ ಮೈಸೂರು. ಹೌದು, ದಸರಾ ಪ್ರಯುಕ್ತ ಕುಪ್ಪಣ್ಣ ಪಾರ್ಕ್ನಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ಬಣ್ಣ ಬಣ್ಣದ ವಿವಿಧ ಹೂಗಳಿಂದ ಈ ಬಾರಿ ಚಾಮುಂಡಿ ದೇವಿಯ ಮೂರ್ತಿಯೊಂದಿಗೆ ಚಾಮುಂಡಿ ಬೆಟ್ಟವನ್ನೇ ನಿರ್ಮಿಸಲಾಗಿದೆ. ತೋಟಗಾರಿಕೆ ಇಲಾಖೆಯು ಪ್ರಾಯೋಜಕರಾದಂತಹ ಉಲ್ಲಾಸ್ ಅಗರಬತ್ತಿ ನೆರವಿನಿಂದ ಶ್ರೀ ಚಾಮುಂಡೇಶ್ವರಿ ದೇವಾಲಯದ ಪ್ರತಿರೂಪವನ್ನು ಅನೇಕ ಹೂಗಳಿಂದ ನಿರ್ಮಾಣ ಮಾಡಲಾಗಿದೆ. ಈ ಚಾಮುಂಡಿ ಬೆಟ್ಟವನ್ನು ನಿರ್ಮಿಸುವುದಕ್ಕೆ 50,000ಕ್ಕೂ ಹೆಚ್ಚು ಹೂಗಳನ್ನು ಬಳಸಲಾಗಿದೆ. ಇದರ ಜೊತೆಗೆ ವಿಶೇಷವಾಗಿ ಗೋಪುರದ ಮುಂಭಾಗ ಚಾಮುಂಡೇಶ್ವರಿ ಪ್ರತಿಮೆಯೊಂದಿಗೆ ನಂದಿಯ ಪ್ರತಿಮೆಯನ್ನು ಸಹ ಪ್ರತಿಷ್ಠಾಪಿಸಲಾಗಿದೆ. ಅಲ್ಲದೆ ಮೈಸೂರು ಮಹಾರಾಜರ ರತ್ನ ಖಚಿತ ಸಿಂಹಾಸನದಲ್ಲಿ ಮೈಸೂರು ಮಹಾರಾಜರು ದರ್ಬಾರ್ ಹಾಲ್ನಲ್ಲಿ ಕುಳಿತುಕೊಳ್ಳುವ ರೀತಿಯಲ್ಲಿ ಹೂವಿನಿಂದ ಸಿಂಹಾಸನ ಹಾಗೂ ಮಹಾರಾಜರ ತದ್ರೂಪ ಕಲಾಕೃತಿಗಳನ್ನು ಹೂವಿನಿಂದ ರಚಿಸಲಾಗಿರುವುದು ಇನ್ನೊಂದು ವಿಶೇಷ.